ದೀಪಮ್ಮ, ನಾನಿವತ್ತು ಇಲ್ಲಿ ಇರೋದಕ್ಕೆ, ಈ ವೇದಿಕೆ ಮೇಲೆ ನಿಂತ್ಕೊಂಡು ಇಷ್ಟು ಜನ ಮುಂದೆ ನಿಂತ್ಕೊಂಡು ಮಾತಾಡೋದಕ್ಕೆ ಅದು ನೀವೇ ಕಾರಣ. ನನಗೆ ನನಗೆ ಫಸ್ಟ್ ಟೈಟಲ್ ಕಾರ್ಡ್ ಹಾಕಿದ್ದೇನೆ ಅದಕ್ಕೆ ದಟ್ ಆ ಚಿಕ್ಕ ಹುಡುಗನಿಗೆ ಕನಸು ಕಂಡು ಅದನ್ನ ಕಂಪ್ಲೀಟಾಗಿ ನೋಡ್ಕೊಳ್ಳೋದಕ್ಕೆ ಆ ವೆರಿ ಬಿಗ್ ಥ್ಯಾಂಕ್ ಯು ಟು ಯು ದೀಪಮ್ಮ. ಆ್ಯಂಡ್ you are more than a father to me, and I can never ever replace that with my life. So, ಇವತ್ತಿನ ಹೆಚ್ಚಾಗಿ ನನಗೆ ನೆನ್ನೆಯಿಂದ ಸಿಗ್ತಾರೋ ಪ್ರತಿಗೆ, ನನಗೆ ನೆನ್ನೆಯಿಂದ ಸಿಗ್ತಾರೋ ಒಪಿನಿಯನ್ ನನ್ನ ಸಿನಿಮಾ ಬಗ್ಗೆ ನಿಜವಾಗ್ಲೂ ತುಂಬಾ ಪಾಸಿಟಿವಿಟಿ ತುಂಬಿಸಿದೆ ನನ್ನೆಲ್ಲ. ಥ್ಯಾಂಕ್ ಯು. ಇಟ್ಸ್ ಅ ಬಿಗ್ ಸಪೋರ್ಟ್ ಫಾರ್ ಮೀ ಆ್ಯಂಡ್ ಮೈ ಎಂಟೈರ್ ಟೀಮ್. ನನಗೆ ಆ್ಯಕ್ಚುಲಿ ಏನು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಆ್ಯಂಡ್ ಬಟ್ you are taking our cinema to the entire Kannada audience, so thank you all for that. ನನಗೇನು ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ನಿನ್ನೆಯಿಂದ ಬರ್ತಾರೋ ನಮ್ಮ ರಿವ್ಯೂಸ್ ಆಗಿರ್ಬೋದು, ನಮ್ಮ ಸಿನಿಮಾ ಬರ್ತಾರೋ ಸಪೋರ್ಟ್ ಆಗಿರ್ಬೋದು, ಆ್ಯಂಡ್ ಇಟ್ ಇಸ್ ಬಿನ್ ವೆರಿ ಓವರ್ವೆಲ್ಮಿಂಗ್. ಒಂದೂವರೆ ವರ್ಷ ಕೆಲಸ ಮಾಡೋದಕ್ಕೂ ಅಷ್ಟಕ್ಕೂ ಒಂದು ಅರ್ಥ ಸಿಗ್ತದೆ ಇವತ್ತು. ಆ್ಯಂಡ್ ಐ ಕಾಂಟ್ ಥ್ಯಾಂಕ್ ದ ಕನ್ನಡ ಪೀಪಲ್ ಅಂಡ್ ದ ಆಡಿಯನ್ಸ್ ಮೋರ್ ದೆನ್ ದಿಸ್ for all the support and everything. ನಮ್ಮ ಟೀಮಿಗೆ ಬರಬೇಕಂತ ಹೇಳಿದ್ರೆ ಫಸ್ಟ್ ಪ್ರೊಡ್ಯೂಸರ್ಸ್ ಆಗಿರೋ ನಮ್ಮ KRG ಸಂಸ್ಥೆ ಹಾಗೂ ಸುಪ್ರಿಯಾಂಟಿ ತುಂಬಾ ದೊಡ್ಡ ಸಪೋರ್ಟ್ ನಮಗೂ, ನಮ್ಮ ಡೈರೆಕ್ಟರ್ಗೂ, ನಾವು ಹೇಳಿರೋ ಕತೆಗೆ ಅದ್ರ ತಕ್ಕನಾಗಿ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ. ಆ್ಯಂಡ್ ವಾಟ್ ಅ ವಂಡರ್ಫುಲ್ ಗ್ರೂಪ್ ಆಫ್ ಟೆಕ್ನಿಷಿಯನ್ಸ್. ಮೇನ್ಲಿ ಚರಣ್ ಸರ್, ನಿಮಗೆ ಒಂದು 10 ಸಲ ಹೇಳಿರ್ಬೋದು, ನಾನು ಮತ್ತೆ ಹೇಳ್ತೀನಿ. It is a very, very big honor. ನನ್ನ ಡೆಬ್ಯೂ ಸಿನಿಮಾ ನೀವು ನನಗೆ ಮ್ಯೂಸಿಕ್ ಕೊಟ್ಟಿರೋದು, it is a very big honor, sir. I am very thankful and I am very grateful. ಪ್ರತಿಯೊಂದು ಹಾಡುಗಳು, ಪ್ರತಿಯೊಂದು ಇದಕ್ಕೂ, and I think ನಿಮ್ಮ ಸ್ಟುಡಿಯೋ ಬಂದು ಕೂತ್ಕೊಂಡು ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಥ್ಯಾಂಕ್ ಯು ಸರ್. ಅದೊಂಥರ ಲರ್ನಿಂಗ್ ಪ್ರಾಸೆಸ್ ನನಗೆ. ಆಸ್ ಅ ಮೇಕರ್, ಆಸ್ ಅ ಫಿಲ್ಮ್ ಮೇಕರ್, ಆಸ್ ಅನ್ ಆ್ಯಕ್ಟರ್, ಇಟ್ ಇಸ್ ಅ ವೆರಿ, ವೆರಿ ಬಿಗ್ ಪ್ರಿವಿಲೇಜ್ ಟು ಬಿ ಇನ್ ಯೋರ್ ಸ್ಟುಡಿಯೋ ವಿತ್ ಯು. ಚಂದ್ರು ಸರ್, ಮಾಡಿಕೆಯಿಂದ ಶುರುವಾಗಿರೋದು ನಮ್ಮದು. ಆ್ಯಂಡ್ ಇವತ್ತು ನನ್ನ ಮೊದಲನೇ ಸಿನಿಮಾ ನೀವು ಕ್ಯಾಮ್ರಾ ವರ್ಕ್ ಮಾಡಿದ್ದೀರಾ. ಅಲ್ಲಿ ಈಗ ಜನ ಹೇಳ್ತಾ ಇರ್ಬೋದು, ಐ ಆಮ್ ಲುಕಿಂಗ್ ಗುಡ್, ವಾಟ್ ಎವರ್ ಇಟ್ ಇಸ್, ಅದಷ್ಟು ಐ ಓ ಇಟ್ ಟು ಯು ಸರ್, ಆ್ಯಂಡ್ ಬಿಗ್ ಥ್ಯಾಂಕ್ ಯು ಟು ಯು ಸರ್. ಆ್ಯಂಡ್ ಎಸ್, ಅಫ್ಕೋರ್ಸ್ ಆ ಫೈಟ್ ಮಾಸ್ಟರ್ಸ್ ಆಗಿರೋ ಡಾಕ್ಟರ್ ರವಿ ವರ್ಮ ಆಗಿರ್ಬೋದು, ರಿವಲ್ ಸತೀಶ್ ಅವ್ರು ಆಗಿರ್ಬೋದು, ಆ್ಯಂಡ್ ಅರ್ಜುನ್ ಮಾಸ್ಟರ್. ಪ್ರಾಕ್ಟೀಸ್ ಇಲ್ಲದೆ ಬಂದು ಅಲ್ಲಿ ಮಾಡಿದ್ದೀನಿ, ಮಾಡಿಸಿದ್ದೀರ ನನ್ನ ಕೈಯಲ್ಲಿ. ಆ್ಯಂಡ್ ಇವತ್ತು ನನಗೆ ಏನೇ ಅಪ್ರಿಸಿಯೇಷನ್ ಸಿಕ್ಕಾದ್ರು ಅದಕ್ಕೆ ಐ ಓ ಇಟ್ ಆಲ್ ಟು ಯೋರ್ ಎಕ್ಸ್ಪೀರಿಯನ್ಸಸ್ ಆ್ಯಂಡ್ ಯೋರ್ ವರ್ಕ್. ಸೊ ದಟ್ ಈಸ್ ಒನ್ ಥಿಂಗ್. ಆ್ಯಂಡ್ ಕಾಸ್ಟಿಂಗ್ ಪ್ರಶಾಂತ್ ಸರ್, ಮೈ ಫಸ್ಟ್ ಡೇ ಸ್ಟಾರ್ಟ್ ಆಗಿದೆ ನಿಮ್ಮ ಜೊತೆ. ಆ ಸಪೋರ್ಟಿಗೆ ಯು ಆರ್ ವೆರಿ, ವೆರಿ ಕೈಂಡ್ ಟು ಮೀ ಸರ್, ವೆರಿ, ವೆರಿ ಕೈಂಡ್ ಟು ಮೀ. ಸೊ ಥ್ಯಾಂಕ್ ಯು. ರೆಡಿ ಮ್ಯಾಮ್, ವಿ ಗೋ ಅ ಲಾಂಗ್ ವೇ. ಐ ಥಿಂಕ್ 10 ವರ್ಷ ಆಯಿತು ನಿಮ್ಮ ಜೊತೆ ಒಂದು ಫಸ್ಟ್ ಮ್ಯೂಸಿಕ್ ವಿಡಿಯೋ ಶೂಟ್ ಮಾಡಿದಾಗ. ಆ್ಯಂಡ್ ಆ ಒಂದು ಕಂಪ್ಲೀಟ್ ಸರ್ಕಲ್ ಆಗಿದೆ ಇವತ್ತು ನನ್ನ ಡೆಬ್ಯೂ ಸಿನಿಮಾಗೆ. ನಮ್ಮ ತಾಯಿ ಪಾತ್ರದಲ್ಲಿ ಮಾಡಿದ್ದೀರಾ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್. ಯು ಆರ್ ವಂಡರ್ಫುಲ್, ಯು ಆರ್ ವೆರಿ ಕೈಂಡ್ ಪರ್ಸನ್ ಮ್ಯಾಮ್. ಆ್ಯಂಡ್ ಐ ಬಿಲೀವ್ ಇನ್ ಎನರ್ಜಿ ಟು, ಆ್ಯಂಡ್ ನಿಮ್ಮಿಂದ ಬರೋ ಎನರ್ಜಿ ಇಸ್ ವೆರಿ, ವೆರಿ ಓವರ್ವೆಲ್ಮಿಂಗ್ ಆ್ಯಂಡ್ ವೆರಿ ಸ್ವೀಟ್ ಆ್ಯಂಡ್ ವಾರ್ಮ್. ಥ್ಯಾಂಕ್ ಯು. ಆ್ಯಂಡ್ ಜೈ, there is no Pacha without Shama. And Nijalu, I really want to tell you that one of my most favorite scenes I know in cinema, and I shared that screen space with you, so thank you for all of that. Mayur sir, one of the most senior people on our set. Age-wise, experience an expression exchange I know Mayur sir. No, I'm only talking experience-wise, sir. And Kumane Kalti camera ನನ್ನ ಮೇಲಿದ್ರು ನೀವು ಇನ್ನೂ ಎಕ್ಸ್ಪ್ರೆಷನ್ ಕೊಟ್ಕೊಂಡು ಹೋಗ್ತಾರೆ ಅನ್ನೋ ತುಂಬ ದೊಡ್ಡ ಸಪೋರ್ಟ್ ನನಗೆ ಸರ್. ಆ್ಯಂಡ್ ಇಟ್ ವಾಸ್ ರಿಯಲಿ ವೆರಿ ಹೆಲ್ಪ್ಫುಲ್ ಆಸ್ ಎ ಡೆಬ್ಯೂ ಆ್ಯಕ್ಟರ್. ಆ್ಯಂಡ್ ಕಾಜಲ್, ಮೈ ಫಸ್ಟ್ ಕೋ ಸ್ಟಾರ್, ಮೈ ಫಸ್ಟ್ ಹೀರೋಯಿನ್, ಥ್ಯಾಂಕ್ ಯು. ಯು ಆರ್ ಅ ವೆರಿ ಸ್ವೀಟ್ ಪರ್ಸನ್ ಆ್ಯಂಡ್ ಯು ಆರ್ ವೆರಿ ನೈಸ್. ಪ್ರತಿಯೊಂದು ಐ ಥಿಂಕ್ ನನಗೆ ಇನ್ನೂ ಎಡಿಟಿಂಗ್ ಶೂಟ್ ಮಾಡಬೇಕಾದ್ರೆ ಇಟ್ ವಾಸ್ ಸಚ್ ಅ ವಂಡರ್ಫುಲ್ ಟೈಮ್. ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್. Very, very long way, a very bright future ahead of you. And I mean it from the bottom of my heart. ಮಂಜಣ್ಣ, ನಮ್ಮದು ನಿಮ್ಮದು ಪರಿಚಯ ಆಲ್ಮೋಸ್ಟ್ ಈಗ ಒಂದು 10-15 ವರ್ಷ ಆಗಿರ್ಬೋದು. ಆ್ಯಂಡ್
ನಮ್ಮ ಎಂಟರ್ಟೈನ್ಮೆಂಟ್ ಸೆಟ್ಟಲ್ಲಿ ನೀವೇ. ಸೊ ಎಲ್ಲದಕ್ಕೂ ಥ್ಯಾಂಕ್ ಯು ಮಂಜಾನೆ. ನಿಮಗೆ ಗೊತ್ತು, ನಿಮಗೆ ಸುಮಾರು ಸತಿ ಹೇಳಿದ್ದೀನಿ, ನನ್ನ ನಿಜವಾಗ್ಲೂ ಒಂದು ಅನ್ನ ರೀತಿಯಲ್ಲಿ ನಾನು ನೋಡ್ಕೊಂಡಿದ್ದೀರ ಅದನ್ನು. ಆ್ಯಂಡ್ ಅದನ್ನ ಮತ್ತೆ ಹೇಳ್ಬಿಟ್ಟು ವಿವೇಕ್,